ಬಾಗಲಕೋಟೆ ಜಿಲ್ಲೆ ಹೊನಕುಂದ ತಾಲೂಕು ಎಚ್ ಶಿವರಾಮೇಗೌಡರ ಕರವೆ ಘಟಕದಿಂದ ಅದ್ದೂರಿ 67ನೇ ಕನ್ನಡ ರಾಜ್ಯೋತ್ಸವ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಹೊನಕುಂದ ತಾಲೂಕು ಘಟಕದಿಂದ 67ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಹೊನಕುಂದ ನಗರದ ವಿಜಯ ಮಹಂತೇಶ ವೃತ್ತದಲ್ಲಿ ನಿರ್ಮಿಸಿರುವ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರ ಬೃಹತ್ ವೇದಿಕೆಯಲ್ಲಿ ನಾಡದೇವಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ನಾಡಗೀತೆಯೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಕಾರ್ಯಕ್ರಮಕ್ಕೂ ಮುನ್ನ ವೇದಿಕೆಯ ಮೇಲೆ ದಿವಂಗತ ಪುನೀತ್ ರಾಜಕುಮಾರ್ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪ ನಮನವನ್ನು ಸಲ್ಲಿಸಿದರು ನಂತರ ಕಾರ್ಯಕ್ರಮ ಉದ್ಘಾಟಿಸಿ ಡಾಕ್ಟರ್ ವಿಜಯನಂದ ಎಸ್ ಕಾಶ್ಯಪ್ಪನವರು ಮಾತನಾಡಿ ಎಂದು ಸಂವಿಧಾನ ಸಮರ್ಪಣೆಯ ದಿನದಂದು ನಮ್ಮ ನಿಮ್ಮೆಲ್ಲರನ್ನ ಅಗಲಿದ ದಿವಂಗತ ಪುನೀತ್ ರಾಜಕುಮಾರ್ ಅವರ ಭವ್ಯ ವೇದಿಕೆಯಲ್ಲಿ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ 67ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಬಹಳ ಸಂತಸದ ವಿಷಯ ಎಂದು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹಾಗೂ ಸಂವಿಧಾನದ ಕುರಿತು ವಿವರಣೆಯನ್ನು ನೀಡಿದರು कार्यक्रम उद्देशी एच शिवरामेगौड़ कर्नाटक रक्षणा वेदिक राज्य संघटना कार्यदर्शी अशोक कुमार सीके जैनरवर मतना कन्ड उड़े समस्त ऐटि कन्गर सहित दिन नि्य कड़ो एच शिवरामेगौड़ कर्नाटक रक्षणा वेदिकरंतर वाल राज्य कन्ड राज्योत्सव कार्यक्रम आचरलोस कार्यक्रम अध्यक्षते वह मतना जिलाध्यक्ष बीएं पाटील सवि वर्ष इतिहास नम मातृभाष कन्नड़ मेले सवि वर्ष इतिहास हिंदी भाषा हेरू होरटि नम ना सरकार इतिहास तेरे नोड़े कन्डर मेले हिंदी हेरिके तरह केंद्र सरकार कन्ड भाषा हेरिकना हिंदी मतना उत्तर भारतीय मेले तात्र ಕನ್ನಡಿಗರು ಅನ್ಯ ಭಾಷೆಯ ಬಗ್ಗೆ ಗೌರವ ಹೊಂದುತ್ತಾರೆ ಮೊದಲು ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿರುವ ಅಂಗಡಿ ಮುಂಗಟ್ಟುಗಳ ಮೇಲಿರುವ ಇಂಗ್ಲಿಷ್ನ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಲು ಸೂಚನೆ ನೀಡಲು ಹಿಂದೇಟು ಹಾಕುತ್ತಿದೆ ಇದರಿಂದ ಕನ್ನಡ ಉಳಿವು ಸರ್ಕಾರಗಳಿಂದ ಹೇಗೆ ಸಾಧ್ಯ ಎಂದು ಹೇಳಿದರು ಕಾರ್ಯಕ್ರಮದ ಕೊನೆಯಲ್ಲಿ ವೇದಿಕೆಯ ದಿವ್ಯ ಸಾನಿಧ್ಯ ವಹಿಸಿದ್ದ ಶ್ರೀ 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 ಪರಮಪೂಜ್ಯ ವೇದಮೂರ್ತಿ ಮಹಂತಯ್ಯ ಗಚ್ಚಿನಮಠ ಆಶೀರ್ವಚನವನ್ನು ನೀಡಿ ಆಶೀರ್ವದಿಸಿದರು TV 12 ಕನ್ನಡ ಇದು ಕನ್ನಡಿಗರ ಧ್ವನಿ